रायचूर के न्यायाधीश मल्लिकार्जुन गौड़ा साहब छब्बीस जनवरी के दिन इस देश के संविधान निर्माता बाबा साहब अम्बेडकर का फोटो हटाकर इस देश में आग लगा दिया उन्होंने। आज बाबा साहब अम्बेडकर के संविधान से ही सब कुछ है, इस देश चलता है तो बाबा साहब अम्बेडकर के संविधान से चलता है। वो कुर्सी के ऊपर बैठे बोले तो बोलो बाबा साहब अम्बेडकर संविधान के ऊपर चलने के लिए बैठे। आज इस देश में बाबा साहब अम्बेडकर को छोड़कर इस महान व्यक्ति को उन्होंने फूट हटाकर बहुत गलत काम किया, इसलिए हम सरकार से निवेदन करते हैं कि उसके जल्द से जल्द उसको कार्रवाई करें, उसको जेल में बंद करें। इसके साथ साथ हमनाबाद तालुके के तहसीलदार हमारे अंकुश गोखले साहब एक स्टेट बहुजन समाज पार्टी के लीडर है और सर्वजन समाज के हित के बारे में सोचने वाला अंकुश गोखले को और मेमोरम देने गए तो उन्होंने लेट करने के बहुत लेट करे। अगर बातचीत में ऐसी कुछ बातचीत हो गए लेकिन अंकुश गोखले को जेल में बंद करने का कोशिश करे। इसलिए मल्लिकार्जुन गौड़ा साहब बहुत उसके साथ साथ ये धरेमठ तहसीलदार साहब को भी जेल में बंद करना चाहिए। इसके साथ और हमारे आंध्र प्रदेश के तेलंगाना के केसीआर मुख्यमंत्री बाबा साहब अम्बेडकर का संविधान बदलना बोलकर उन्होंने एक बयान दिया, उसको हम खंडन करते हैं क्योंकि बाबा साहब अम्बेडकर के संविधान के ऊपर अलग स्टेट हो गए। वो मालूम नहीं कुछ चंद्रशेखर नाले को संविधान बाबा साहब अम्बेडकर सोचते थे कभी भी बड़ा स्टेट हो रहे तो डेवलपमेंट होता, छोटे छोटे स्टेट हो रहे तो लोगों को भलाई होता बोलकर बाबा साहब ने संविधान में लिखा। वही हिसाब से उन्होंने तेलंगाना राज बना लेकिन वो नालायक मुख्यमंत्री बाबा साहब अम्बेडकर का संविधान बदलना बोलकर बात करते, उसको हम खंडन करते। उसके साथ इस देश में आदिवासी और SC ST लोगों को भले करने के लिए यहाँ के गवर्नमेंट आगे पीछे हो रहे, इसलिए आदिवासी लोगों को यहाँ के डिपार्टमेंट के लोग बहुत कुछ सहूलत देना लेकिन खाली आदिवासी लोगों को नज़रअंदाज करते हैं। इसलिए इसके साथ साथ हमारे आज के SC ST आदिवासी के जो मूवमेंट को हम आज इसके साथ आकर हम मुख्यमंत्री को मेमोरम दिए। इसके साथ साथ हमारे साथीदार सभी हमारे उमेश वाड़कर साहब, मोल भारती साहब, हमारे सूर्यकांत साहब और DMS के हमारे अनवर शाह साहब सब लोग साथ है। अब बाबा साहब अम्बेडकर का संविधान ही देश में लोगों को भले कर सकता है बोलकर मैं चार बात समाप्त करता हूँ। जय भीम जय भारत। SC ST अलेमारी विमुक्त बुड़कट्टुगळ महासभा ಇಂದು ಬೀದರ್ ಜಿಲ್ಲೆಯಲ್ಲಿ ಅಲೆಮಾರಿಗಳಲ್ಲಿ ನಡೆತಕ್ಕಂಥ ದೌರ್ಜನ್ಯ ಮತ್ತು ನಮ್ಮ ದಲಿತರ ಮೇಲೆ ನಡೆತಕ್ಕಂಥ ದೌರ್ಜನ್ಯವನ್ನು ಇವತ್ತು ಸರ್ಕಾರ ನಿರಂತರವಾಗಿ ಅದರ ಮೇಲೆ ಶೋಷಣೆ ಮಾಡ್ತಾನೆ ಇದೆ. ಹಾಗಾಗಿ ನೀವು ಈ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮಲ್ಲಿಕಾರ್ಜುನ ಗೌಡನ ಮೇಲೆ ಯಾವುದೇ ರೀತಿ ಕ್ರಮ ಕೈಗೊಳ್ಳಲಿಲ್ಲ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಹಾಗೆ ಅವರಾದ್ನಲ್ಲಿ ಗೌರಿ ಕುಟುಂಬಕ್ಕೆ ನೀವು ಸಹಾಯ ನೀವು ಆ ಕುಟುಂಬಕ್ಕೆ ಪರಿಹಾರವನ್ನು ಕೊಡಲಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೆ ಈಗ ಮುಂದೆ ನಡೆತಕ್ಕಂಥ ಯಾವುದೇ ಹಲ್ಲೆ ಆಗಿರಲಿ ನಾವು ಉಗ್ರವಾದವನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮಾಡ್ತೀವಿ. ಅದೇ ರೀತಿ ಸಂವಿಧಾನ ನೀವೇನು ಚೇಂಜ್ ಮಾಡ್ತೀನಿ ಅಂತೇಳಿ ಹೊರಟಿದ್ದೀರಿ. ನೀವು ನ್ಯಾಯಾಲಯ ನಾಲಾಯಕಿದ್ರು, ನೀವು ನಿಮ್ಮ ನಾಮರ್ದಿದ್ರು, ನೀವು ಸಂವಿಧಾನವನ್ನೇ ಓದ್ಕೊಂಡು ಸಂವಿಧಾನವನ್ನು ಮೆಟ್ಟಲನ್ನೇ ಹತ್ತುಕೊಂಡು ನೀವು ಸಂವಿಧಾನ ಕತ್ತಿಗೆ ನೀವು ಚೂರಿ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ನೀವು ನಾಲಾಯಕ್ ಜನ ಇದ್ದೀರಿ. ನೀವು CM ಆಗಿ ಇವತ್ತು KCRN CM ಆಗ್ಯಾನ, ಅವ ನಾಲಾಯಕ್ ಸುಳೆ ಮಗನ, ಅವ ಈಗ ಅಧಿಕಾರ ಬಂದಾನ ಇವತ್ತು ತೆಲಂಗಾಣದಲ್ಲಿ ರಾಜ್ಯ ಆಡಳಿತ ಮಾಡ್ತಾನ ಅಂತಂದ್ರ ಅದು ಕೇವಲ ಸಂವಿಧಾನದಿಂದ ಮಾಡ್ತಾನ. ಈ ಸಂವಿಧಾನಕ್ಕೆ ಅವ CM ಕುರ್ಚಿ ಮೇಲೆ ಹೇಳ್ತಿಗತಾನ, ಅವ ಸಂವಿಧಾನ ಬಗ್ಗೆ ಚೇಂಜ್ ಮಾಡಕಂತ ಮಾತಾಡ್ತಾನ ನಾಲಾಯಕವ. ನಮಗೆ ಅನ್ನ ಕೊಟ್ಟಂತಹ ದೇವ್ರ ಇವತ್ತು ಯಾವ್ದಾದ್ರು ಅದ ಅಂತಂದ್ರ ಅದು ಕೇವಲ ಭಾರತ ಸಂವಿಧಾನ. ಹಾಗಾಗಿ ಈ ಸಂವಿಧಾನ ಬಗ್ಗೆ ನೀವು ಚಕಾರ ಅಂತ ಎತ್ತರಿ ಅಂತಂದ್ರ ಮುಂದಿನ ದಿನಗಳಲ್ಲಿ ನಿಮ್ಮ ಕತ್ತನ್ನು ಕೂಡ ಕೊಯ್ಲಕ್ ನಾವು ಹಿಂದಕ್ರೆ ಆಗಂಗಿಲ್ಲ ಅಂತೇಳಿ ಇಡೀ ಸರ್ಕಾರಕ್ಕಾಗ್ಲಿ ಇಡೀ ಭಾರತ ಸರ್ಕಾರಕ್ಕಾಗಿ ಯಾವುದೇ ರಾಜ್ಯದಲ್ಲಿ ನಾವು ಅವ್ರಿಗೆ ಚುನೌತಿಯನ್ನ ಕೊಡ್ಲಿಕ್ಕೆ ನಾನು ಈ ಮೂಲಕ ಘೋಷಣೆ ಮಾಡ್ತೇನೆ. ಸೂರ್ಯಕಾಂತ್ ಕಂಟಾಣ, SC ST ಅಲೆಮಾರಿ ವಿಮುಕ್ತ ಬುಡಕಟ್ಟುಗಳ ಮಹಾಸಭಾದ ಸಂಚಾಲಕರು. ಮಲ್ಲಿಕಾರ್ಜುನ ಗೌಡನಿಗೆ ಸಂವಿಧಾನ ವಿರೋಧಿ ಮಲ್ಲಿಕಾರ್ಜುನ ಗೌಡನಿಗೆ.
ಕ್ಷೇತ್ರ ರಾಯಚೂರಿನಲ್ಲಿ ಇರತಕ್ಕಂತ ಮಲ್ಲಿಕಾರ್ಜುನ ಗೌಡ ವಿಶ್ವರತ್ನ ಬಾಬಾ ಸಾಹೇಬರವರಿಗೆ ಗೌರವ ಕೊಡದೆ ಅಪಮಾನ ಮಾಡಿದ್ದಾನ ಈಗ ಒಂದು ನ್ಯಾಯಯುತ ಸ್ಥಾನದಲ್ಲಿ ಇತ್ತಂತ ಮಲ್ಲಿಕಾರ್ಜುನ ಗೌಡ ಏನಪ್ಪಾ ಅಂತಂದ್ರೆ ಇಡಿ ಭಾರತ ದೇಶವನ್ನ ತಲೆ ತಗ್ಗಿಸುವಂತ ಒಂದು ವೃತ್ತಿ ಕೆಲವಕ್ಕೆ ಒಂದು ಕುತ್ತು ತರತಕ್ಕಂತ ಕೆಲಸ ಮಾಡೇನ ಭಾರತಕ್ಕೊಂದು ಅಗೌರವ ತರತಕ್ಕಂತ ಕೆಲಸ ಮಾಡೇನ ಹಾಗಾಗಿ ಅವನಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಈ ಭಾರತದ ನಾಗರಿಕತ್ವವನ್ನು ರದ್ದು ಮಾಡಕ್ಕೆ ಅವನಿಗೆ ಭಾರತದಿಂದ ಗಡಿಪಾರು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯಪೂರ್ವಕವಾಗಿ ಹೇಳ್ತೀನಿ ಮುಂದಿನ ದಿನಗಳಲ್ಲಿ ನೀವು ಈ ಮಲ್ಲಿಕಾರ್ಜುನ ಗೌಡನ ಮೇಲೆ ಕ್ರಮ ಕೈಗೊಳ್ಳದೇ ಇದ್ದಾಗ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ ಅದೇ ರೀತಿಯಾಗಿ ಅಲೆಮಾರಿಗಳು ಅವರ ತಾಲೂಕಿನಲ್ಲಿ ಗೌರಿ ಎಂಬ ಮಹಿಳೆ ಮೂಲಭೂತ ಸೌಕರ್ಯಗಳು ಇಲ್ಲದನೆ ಅವಕ್ಕೆ ಮರಣಪಟ್ಟಿದ್ದಾಳೆ ಯಾಕಂದ್ರೆ ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ ಇಂದಿನ ಸರ್ಕಾರ ಮತ್ತು ಆಡಳಿತ ವರ್ಗ ಯಾಕಂದ್ರೆ ಇವತ್ತು ಎಂತ ಸ್ಥಿತಿಯಲ್ಲಿ ಅವರು ಬದುಕ್ತಾ ಇದ್ದಾರೆ ಅಂತ ಹೇಳ್ತಂದ್ರೆ ಅವರು ಒಂದು ಸೀರೆಯಿಂದ ತಟ್ಟಿನಿಂದ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದಾರೆ ಈ ಎಲ್ಲ ಕಾರಣಕ್ಕೆ ಈ ಮರಣ ಹೊಂದೋದಕ್ಕಿಂತ ಇಡೀ ಕರ್ನಾಟಕದಲ್ಲಿ ಅಲೆಮಾರಿ ಜನರು ಮರಣ ಹೊಂದಲಕ್ಕ ಅದು ಸರ್ಕಾರನೇ ಕಾರಣ ಯಾಕಂದ್ರೆ ಸೂರು ವ್ಯವಸ್ಥೆ ಕಲ್ಪಿಸಿಕೊಡೋದಕ್ಕಾಗಿ ಸರ್ಕಾರ 250 ಕೋಟಿ ಏನಪ್ಪಾ ಅಂದ್ರೆ ಮೀಸಲಾಗಿಟ್ಟಿತ್ತು ಮೊನ್ನೆ 21ನೇ ತಾರೀಕು ಸರ್ಕಾರ ಅವರಿಗೆ ಅನ್ಯಾಯ ಮಾಡಿದೆ 250 ಕೋಟಿ ಮತ್ತೆ ವಾಪಸ್ ತೆಗೆದುಕೊಂಡು ಇದೇ ರೀತಿ ಇಡೀ ಕರ್ನಾಟಕದಲ್ಲಿ ಇಂಥ ಘಟನೆಗಳು ನಡೀತಾ ಇದ್ದಾವೆ ಅದೇ ರೀತಿ ರಾಯಚೂರಿನಲ್ಲಿ ನಡೀತಕ್ಕಂಥ ಅಲೆಮಾರಿಗಳ ಮೇಲೆ ದಾಳಿಯನ್ನಾಗ್ಯದ ಅದಕ್ಕೆ ಸೂಕ್ತ ಆ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಿಕೊಡಬೇಕು ಎರಡನೇದಾಗಿ ನಮ್ಮ ಉನ್ನಾವದಲ್ಲಿ ದಲಿತರ ಮೇಲೆ ಅನ್ಯಾಯ ಆಗ್ಯದ ಅವರನ್ನು ಬಿಡುಗಡೆ ಮಾಡಬೇಕು ಮತ್ತು ಕೂಡಲೇ ತಹಸೀಲ್ದಾರ್ ಅವರನ್ನು ಬಂಧನ ಮಾಡಬೇಕು ಅಂತೇಳಿ ನಾನು ಆಗ್ರಹಪಡಿಸುತ್ತೇನೆ ನಿಮ್ಮ ಹೆಸರು ಸೂರ್ಯಕಾಂತ್ ಕಂಠಾಣ ಎಸ್ ಎಸ್ ಸಿ ಎಸ್ ಟಿ ಅಲೆಮಾರಿ